ಗಾಡ್ ಗಿವ್ಸ್ ಹಿಸ್ ಹಾರ್ಡೆಸ್ಟ್ ಬ್ಯಾಟಲ್ ಟು ಹಿಸ್ ಟಫೆಸ್ಟ್ ಸೋಲ್ಜರ್ಸ್. ನೋಡ್ರಿ, ದೇವ್ರು ನಮಗ ಯಾಕೆ ಕಷ್ಟ ಕೊಟ್ಟ ಅನ್ಬೇಡ್ರಿ. ದೇವ್ರ ಕಷ್ಟ ಎಷ್ಟು ದೊಡ್ಡದು ಕೊಡ್ತಾನಲ್ಲ ಅಷ್ಟು ಅದಕ್ಕೆ ಹೋರಾಡೋ ತಾಕತ್ತಿರೋರಿಗೆ ಕೊಡ್ತಾನೆ. ತಾಕತ್ತಿರೋರ್ಗೆನೆ ಆ ಕಷ್ಟಗಳನ್ನ ಕೊಡ್ತಾನೆ ದೇವ್ರು. ಯಾಕಂದ್ರೆ ಅವ್ರು ಹೋರಾಡೋ ಸಾಮರ್ಥ್ಯ ಅವ್ರ ಕಡೆ ಐತಂತೆ. ಅದಕ್ಕಾಗಿ ನಮಗೆ ಯಾಕೆ ಕಷ್ಟ ಬಂತು, ಅವಂಗೆ ಯಾಕೆ ಬರಲಿಲ್ಲ, ಇವ್ರಿಗೆ ಯಾಕೆ ಬರಲಿಲ್ಲ, ಅವ್ರಿಗೆ ಯಾಕೆ ಬರಲಿಲ್ಲ ಅಂತಂದ್ರೆ ಅವ್ರಿಗೆ ಅದನ್ನ ಎದುರಿಸೋ ಸಾಮರ್ಥ್ಯ ಇಲ್ಲ, ನಮಗೈತಿ, ಅದಕ್ಕೆ ಬಂದೈತಿ. ಮತ್ತು ಮನುಷ್ಯ ಮುಂದೆ ಹೋಗತಾನಂದ್ರೆ ಸಾಮರ್ಥ್ಯ ಡೆವಲಪ್. ಒಬ್ಬ ಮನುಷ್ಯ ಮುಂದೆ ಹೊಂಟಾನಂದ್ರೆ ಕಷ್ಟಗಳು ಬರಬೇಕು, ಕಷ್ಟಗಳನ್ನು ಎದುರಿಸ್ಬೇಕು, ಮೆಟ್ಟಿ ನಿಲ್ಬೇಕು. ಅವಾಗನ ಸಾಮರ್ಥ್ಯ ಅಭಿವೃದ್ಧಿ ಆಗ್ತದೆ. ಕಷ್ಟಗಳ ಬರಲಿಲ್ಲ ಅಂದ್ರೆ ಸಾಮರ್ಥ್ಯನ ಅಭಿವೃದ್ಧಿ ಆಗೋದಿಲ್ಲ. ಓಕೆ, 2 ಗಿಡ ಹಚ್ಚಿದ್ರಂತ, 2 ಗಿಡ. ಓಕೆ, ಒಂದು ಗಿಡಕ್ಕೆ ದಿನ್ನಲು ಮಸ್ತ್ ಗೊಬ್ಬರ ಗಿಬ್ಬರ ನೀರು ಹಾಕಿ ಬೆಳೆಸಿದ್ರಂತ. ಇನ್ನೊಂದು ಗಿಡಕ್ಕೆ ಯಾವಾಗಾರ ಒಮ್ಮೆ ಗೊಬ್ಬರ ಹಾಕೋದು, 8 ದಿವ್ಸಕ್ಕೊಮ್ಮೆ ಗೊಬ್ಬರ ಹಾಕೋದು, 4 ದಿವ್ಸಕ್ಕೊಮ್ಮೆ ನೀರು ಹಾಕೋದು ಮಾಡ್ರಂತ. ಆ ಚಂದಂಗೆ ಗೊಬ್ಬರ ಹಾಕಿದ್ದು ಮರ ಬೆಳೆದು ಭಾರಿ ಸಾಲಿಡ್ ಆತಂತ. ಇದು ಅಗದಿ ಸಣಕಳಾಗಿ ಬೆಳೆದಿತ್ತಂತ. ಒಂದು ದಿವಸ ಜೋರ್ಲೆ ಚಂಡಮಾರುತ ಬಂತು. ಚಂಡಮಾರುತ ಬಂದಾಗ ಎಲ್ಲರೂ ಈ ಸಣ್ಣ ಗಿಡ ಬಿದ್ದು ಬಿಡ್ತೈತೆ ಅಂತ ತಿಳ್ಕೊಂಡಿದ್ರಂತ. ಸಣ್ಣ ಗಿಡ ಬೀಳಲಿಲ್ಲ ಅಂತ, ದೊಡ್ಡ ಗಿಡ ದಿನ ನೀರು ದಿನ ಗೊಬ್ಬರ ಮಸ್ತ್ ಹಾಕಿ ಬೆಳೆಸಿದ್ರಲ್ಲ, ಅದೆಲ್ಲ ಏನಾಗಿಬಿಡ್ತು ಅಂತಂದ್ರೆ ಹಾರ್ಕೊಂಡು ಹೋಗ್ಬಿಡ್ತಂತ, ಬೇರೆ ಸಮೇತ ಕಿತ್ತಂತ. ಬಟ್ ಇದು ಸಣ್ಣ ಗಿಡ ಸರ್ ಬೇರೆ ಸಮೇತ ಕೇಳಲಿಲ್ಲ, ಬಾಗಲಿಲ್ಲ ಅಂತ. ಯಾಕಂದ್ರೆ ಒಂದು ದಿವ್ಸ ನೀರು ಸಿಕ್ಕರೆ ಸಿಕ್ತು, ಸಿಗದಿರಲಿಲ್ಲ. ಬ್ಯಾಟಲ್ ದಿನಲ್ಲೂ ಹೋರಾಡ್ಬೇಕದು. ನೀರು ಸಿಗಲಿಲ್ಲ ಅಂದ್ರೂ ಕೂಡ ನೀರು ಸಿಗಬೇಕಪ್ಪ ಅಂಥೇಳಿ ಬೇರುಗಳ ಆಳಕ್ಕೆ ಹೋಗಿ ಹೋಗಿ ನೀರು ತರ್ತಿದ್ವು ಅಂತ. ಹಿಂಗಾಗಿ ಬೇರುಗಳು ಭಾಳ ಆಳಕ್ಕೆ ಹೋಗಿ ಗಟ್ಟಿಯಾಗಿಬಿಟ್ಟಿತ್ತು ಗಿಡ. ಚಂಡಮಾರುತ ಬಂದರೂ ಅಗಳಾಡಲಿಲ್ಲ ಅಂತ. ಅದಕ್ಕೆ ಯಾರು ದಿನ ಕಷ್ಟಗಳನ್ನು ಎದುರಿಸ್ತಾರ ಅವ್ರಿಗೆ ಸಾಮರ್ಥ್ಯ ಹೆಚ್ಚಾಗ್ತದೆ. ಕಷ್ಟನ ನೋಡ್ರಂಗಿಲ್ಲಲ್ಲ, ಅವ್ರಿಗೆ ಸಾಮರ್ಥ್ಯ ಹೆಚ್ಚಾಗೋದನ್ನ ಇಲ್ಲ. ಇವತ್ತಿನ ನಮ್ಮ ವಿದ್ಯಾರ್ಥಿಗಳಿಗೆ ಸಾಮರ್ಥ್ಯ ಬೆಳೆಸ್ಕೋಬೇಕು, ಕಷ್ಟಗಳನ್ನು ಎದುರಿಸಿ ನಿಮ್ಮ ಸಾಮರ್ಥ್ಯ ವೃದ್ಧಿ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತಿನ ತಂದೆ ತಾಯಿಗಳು ಮಕ್ಕಳಿಗೆ ಏನೂ ಕಷ್ಟ ಆಗದಂಗೆ ಬೆಳೆಸಾಕತ್ತಾರೆ. ಹಿಂಗಾಗಿ ಏನಾಗೈತಪ್ಪ, ಸಾಮರ್ಥ್ಯ ಬೆಳೆದಿಲ್ಲ ಅವ್ರ ಕಡೆ. ಆ ಸಾಮರ್ಥ್ಯ ಬೆಳಿಬೇಕಂದ್ರೆ ಕಷ್ಟಗಳನ್ನು ನಾವು ಎದುರಿಸ್ಬೇಕು. ಯಾರು ಬಡತನ ನೋಡಿರ್ತಾರ, ಯಾರು ಹಸಿವು ನೋಡಿರ್ತಾರ, ಅಲ್ಲಿ ಮಾತ್ರ ಸಾಮರ್ಥ್ಯ ವೃದ್ಧಿ ಆಗ್ತದೆ. ಓಕೆ, ನನ್ನ ಪಾಯಿಂಟ್ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ.